फ्रेंड्स वेलकम टू माय चैनल इवत्तु नावु स्पोर्ट्स रिलेटेड इडियम्स बगे तिळ्कोळ्ळोण स्पोर्ट्स अल्लि केलवु वर्ड्स इरुत्ते स्पेशली अदक्कोस्करने माडिर्तारे हेळ्ता इर्तारे अंत वर्ड्स अन्नु नावु बेरे अर्थ बरो तर इडियम्स आगि कूड यूस माड्तीवि मोदलने नोडि गो टू बैट फॉर सम फन इदु बेस्बॉल अल्लि बळसो अंत ಒಂದು ಬೇಸ್ಬಾಲ್ ರಿಲೇಟೆಡ್ ಇಡಿಯಂ ಇದು ಗೋ ಟು ಬ್ಯಾಟ್ ಫಾರ್ ಸಮ್ ಒನ್ ಅಂತಂದರೆ ಇದರ ಅರ್ಥ ಏನು ಅಂದರೆ ಒಬ್ಬರನ್ನ ಸಪೋರ್ಟ್ ಮಾಡೋದು ಅನ್ನೋ ಅರ್ಥ ಬರುತ್ತೆ ಸೊ ಆಶಾ ಈಸ್ ಆಸ್ಕಿಂಗ್ ಫಾರ್ ಎ ಸ್ಯಾಲ್ರಿ ಇನ್ಕ್ರೀಸ್ ಆ್ಯಂಡ್ ಐ ಆಮ್ ಗೋಯಿಂಗ್ ಟು ಗೋ ಟು ಬ್ಯಾಟ್ ಫಾರ್ ಹರ್ ಇಫ್ ದ ಬಾಸ್ ಸೇಸ್ ನೋ ಅಂದರೆ ಆಶಾ ಸ್ಯಾಲ್ರಿ ಜಾಸ್ತಿ ಮಾಡಿ ಅಂತ ಬಾಸ್ನ ಕೇಳೋಕ್ಕೆ ಹೋಗ್ತಿರ್ತಾಳೆ ಅವಳಿಗೆ ಅವರು ಕೊಡೋದಕ್ಕೆ ಒಪ್ಕೊಂಡಿಲ್ಲ ಅಂದರೆ ನಾನು ಕೂಡ ಅವಳಿಗೆ ಸಪೋರ್ಟ್ ಮಾಡ್ತೀನಿ ದಟ್ she is capable of getting more salary anta ee reethiyagi support madodike go to bat for someone bere avaru badlu nanu bat madodu andre ade artha time out andre yav sport alladru idanna use martivi time out antandre means to take a break ond break na tagolodu andre madhyadalli virama tagolodike time out anta heltare let's take some time out and grab a coffee ond salpa rest tagondu ಆಮೇಲೆ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಈ ರೀತಿಯಾಗಿ ಹೇಳ್ಬೋದು ಲೆಟ್ಸ್ ಟೇಕ್ ಸಮ್ ಟೈಮ್ ಔಟ್ ಆ್ಯಂಡ್ ಗ್ರ್ಯಾಬ್ ಎ ಕಾಫಿ ಸ್ಟಾರ್ಟ್ ದ ಬಾಲ್ ರೋಲಿಂಗ್ ಅಂತಂದರೆ ಇದು ಎಲ್ಲ ಬಾಲ್ ಇರೋ ಅಂಥ ಸ್ಪೋರ್ಟ್ಸಲ್ಲಿ ಯೂಸ್ ಮಾಡೋ ಅಂಥದ್ದು ಇದರ ಅರ್ಥ ಬಿಗಿನ್ ಸಮಥಿಂಗ್ ಏನೋ ಒಂದನ್ನು ಸ್ಟಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ದ ಬಾಲ್ ರೋಲಿಂಗ್ ಅಂತ ಹೇಳ್ತಾರೆ ಎಕ್ಸಾಂಪಲ್ ನೋಡಿ ಪ್ಲೀಸ್ ಕ್ಯಾನ್ ಎವ್ರಿ ಒನ್ ಬಿ ಸೀಟೆಡ್ ಸೊ ದ್ಯಾಟ್ ವಿ ಕ್ಯಾನ್ ಸ್ಟಾರ್ಟ್ ದ ಬಾಲ್ ರೋಲಿಂಗ್ ಅಂತಂದರೆ ಒಂದು ಪ್ರೋಗ್ರಾಮು ಅಥವಾ ಏನೋ ಒಂದು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೆಲ್ಲ ಕೂತ್ಕೋತೀರಾ ಲೆಟ್ ಅಸ್ ಸ್ಟಾರ್ಟ್ ದ ಬಾಲ್ ರೋಲಿಂಗ್ ಅಂತಂದರೆ ಸ್ಟಾರ್ಟ್ ಮಾಡೋದಕ್ಕೆ ಯಾವುದೇ ಆ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ಬಳಸ್ಕೋಬಹುದು ನೆಕ್ಸ್ಟ್ ಒನ್ ಬಂದುಬಿಟ್ಟು ನಾಟ್ ಅಪ್ ಟು ದ ಪಾರ್ ನಾಟ್ ಅಪ್ ಟು ದ ಪಾರ್ ಅನ್ನೋದು ಗಾಲ್ಫ್ ಪ್ಲೇಯಲ್ಲಿ ಯೂಸ್ ಮಾಡೋವಂಥದ್ದು ನಾಟ್ ಗುಡ್ ಎನಫ್ ಫಾರ್ ಎ ಜಾಬ್ ಆರ್ ಎ ಪೊಸಿಷನ್ ಅಂಥದಕ್ಕೆ ನಾಟ್ ಅಪ್ ಟು ದ ಪಾರ್ ಅಂತ ಇದನ್ನು ನೀವು ಸರ್ವೇ ಸಾಮಾನ್ಯವಾಗಿ ಕೇಳಿರ್ತೀರ ತುಂಬ ಸರಿ ಹೀ ಈಸ್ ನಾಟ್ ಅಪ್ ಟು ದ ಪಾರ್ ಟು ಗೆಟ್ ದಟ್ ಪೊಸಿಷನ್ ಐ ಆಮ್ ಅಫ್ರೇಡ್ ದಟ್ ಯುವರ್ ಕ್ವಾಲಿಫಿಕೇಷನ್ ಈಸ್ ನಾಟ್ ಅಪ್ ಟು ಪಾರ್ ಫಾರ್ ದಟ್ ಪೋಸ್ಟ್ ನಿನ್ನ ಕ್ವಾಲಿಫಿಕೇಷನು ಆ ಪೋಸ್ಟ್ಗೆ ಸೂಟಬಲ್ ಅಲ್ಲ ಇಟ್ ಈಸ್ ನಾಟ್ ಸೂಟಬಲ್ ನಾಟ್ ಗುಡ್ ಎನಫ್ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ನಾಟ್ ಅಪ್ ಟು ದ ಪಾರ್ ಅಂತ ಯೂಸ್ ಮಾಡ್ತಾರೆ ಆನ್ ದ ಬಾಲ್ ಅನ್ನೋದು ಬೇಸ್ಬಾಲಲ್ಲಿ ಯೂಸ್ ಮಾಡೋ ಅಂಥ ವರ್ಡ್ಸು ಆನ್ ದ ಬಾಲ್ ಅಂದರೆ ಶೀ ಈಸ್ ರೆಡಿ ಟು ಆ್ಯಕ್ಸೆಪ್ಟ್ ಶೀ ಆರ್ ಹೀ ಈಸ್ ರೆಡಿ ಫಾರ್ ದಟ್ ಪೋಸ್ಟ್ ಅಂದರೆ ಅವರು ಏಬಲ್ ಆಗಿದ್ದಾರೆ ಅವ್ರಿಗೆ ಕೆಪ್ಯಾಸಿಟಿ ಇದೆ ಆ ಪೋಸ್ಟ್ ತಗೊಳ್ಳೋದಕ್ಕೆ ಯಾವುದನ್ನೇ ಆಗಲಿ ಏನೇ ಆಗಲಿ ತಗೊಳ್ಳೋದಕ್ಕೆ ದೇ ಆರ್ ಏಬಲ್ ಎಕ್ಸಾಂಪಲ್ ನೋಡಿ ಶೀ ಈಸ್ ರಿಯಲಿ ಆನ್ ದ ಬಾಲ್ ಫಾರ್ ದಟ್ ಪೋಸ್ಟ್ ಆ್ಯಸ್ ಶೀ ಈಸ್ ಸೋ ಕ್ವಿಕ್ ಆ್ಯಂಡ್ ಅಟೆಂಟಿವ್ ಅವಳು ತುಂಬ ಪಾದರಸದಂತೆ ಇದ್ದಾಳೆ ಕ್ವಿಕ್ ಆ್ಯಂಡ್ ಅಟೆಂಟಿವ್ ಸೊ ಶೀ ಈಸ್ ಕ್ಯಾಪಬಲ್ ಶೀ ಈಸ್ ಏಬಲ್ ಆ್ಯಂಡ್ ರೆಡಿ ಟು ಡೂ ದಟ್ ವರ್ಕ್ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ಬಳಸ್ಬೋದು ಶೀ ಈಸ್ ಸೋ ಕ್ವಿಕ್ ಆ್ಯಂಡ್ ಅಟೆಂಟಿವ್ ದಟ್ ಶೀ ಈಸ್ ರಿಯಲಿ ಆನ್ ದ ಬಾಲ್ ಚೆನ್ನಾಗಿದೆ ಅಲ್ವಾ ಇದು ಆನ್ ಟಾರ್ಗೆಟ್ ಟಾರ್ಗೆಟ್ ಯಾವಾಗಲೂ ಯಾವುದರಲ್ಲಿ ಯೂಸ್ ಮಾಡ್ತಾರೆ ಯಾವುದೇ ಗೇಮಲ್ಲಿ ಒಂದು ಟಾರ್ಗೆಟ್ ಅಚೀವ್ ಮಾಡಬೇಕಲ್ವಾ ಆದರೆ ಇದನ್ನು ತುಂಬ ಕಾಮನ್ನಾಗಿ ಡಾರ್ಟ್ಸ್ ಅಂತ ಒಂದು ಗೇಮಲ್ಲಿ ಯೂಸ್ ಮಾಡ್ತಾರೆ ಇದು ಏನು ಗೊತ್ತಾ ನಿಮಗೆ ಗೊತ್ತಿರ್ಬೋದು ಈ ಗೇಮ್ ನೋಡಿ ಈ ಥರ ಒಂದು ಸರ್ಕಲ್ ಶೇಪ್ ಇರುತ್ತೆ ಅಲ್ಲಿ ಗುರಿ ಇಟ್ಟು ಹೊಡಿಬೇಕು ಅದು ಡಾರ್ಟ್ಸ್ ಅನ್ನೋ ಗೇಮು ಇದರ ಅರ್ಥ ಏನು ಅಂದರೆ ಮೀನ್ಸ್ ಡೂಯಿಂಗ್ ದ ರೈಟ್ ಥಿಂಗ್ ಟು ಸಕ್ಸೀಡ್ ಏನೇ ಒಂದು ಕಾರ್ಯವನ್ನು ಸಕ್ಸಸ್ಫುಲ್ ಆಗಿ ಮಾಡೋದಕ್ಕೆ ನೀವು ಮಾಡ್ತೀರಲ್ಲ ಕೆಲಸ ಅದನ್ನು ಕರೆಕ್ಟಾಗಿ ಮಾಡೋದನ್ನು ಆನ್ ಟಾರ್ಗೆಟ್ ಅಂತ ಹೇಳ್ತಾರೆ ವಿ ಆರ್ ಆನ್ ಟಾರ್ಗೆಟ್ ಟು ಮೀಟ್ ದ ರಿಕ್ವೈರ್ಡ್ ಸೇಲ್ಸ್ ದಿಸ್ ಮಂತ್ ನಾವು ಆ ಟಾರ್ಗೆಟ್ನ ಅಚೀವ್ ಮಾಡೋದಕ್ಕೆ ನಮ್ಮ ಪ್ರಯತ್ನ ನಾವು ಪಡ್ತಾ ಇದ್ದೀವಿ ನಾವು ಮ್ಯಾಕ್ಸಿಮಮ್ಮು ಆ ಗುರಿನ ತಲುಪೋದಕ್ಕೆ ಸಿದ್ಧರಾಗಿದ್ದೀವಿ ಅಂತ ಈ ರೀತಿಯಾಗಿ ಹೇಳ್ಬೋದು ಆನ್ ಟಾರ್ಗೆಟ್ ಅಂತ ಪ್ಲೆಂಟಿ ಆಫ್ ಅದರ್ ಫಿಶ್ ಇನ್ ದ ಸಿ ತುಂಬ ಫಿಶ್ ಇದೆ ಬೇರೆದೂನು ಇದು ಫಿಶಿಂಗ್ಗೆ ಡೆಫಿನೆಟ್ಲಿ ಫಿಶಿಂಗ್ಗೆ ರಿಲೇಟೆಡ್ ಇದರ ಅರ್ಥ ಏನು ಅಂತಂದರೆ ನೀವು ಯಾರನ್ನೋ ಒಬ್ಬರನ್ನ ಇಷ್ಟಪಡ್ತಾ ಇರ್ತೀರ ಅವರು ನಿಮಗೆ ಸಿಗಲ್ಲ ಫಾರ್ ಎನಿ ರೀಸನ್ ಆವಾಗ ಅಂಥವ್ರನ್ನ ಸಮಾಧಾನ ಪಡಿಸೋದಕ್ಕೆ ನೀವು ಹೇಳ್ಬೋದು ಬೇರೆಯವರು ಇದ್ದಾರೆ ಈ ಪ್ರಪಂಚದಲ್ಲಿ ಬೇರೆ ಹೆಣ್ಣು ಗಂಡು ಕೂಡ ಇದ್ದಾರೆ ಟು ಗೆಟ್ ಮ್ಯಾರೀಡ್ ಆರ್ ಟು ಡೇಟ್ ಅಂತ ಎಕ್ಸಾಂಪಲ್ ನೋಡಿ ಐ ನೋ ಯು ಸ್ಟಿಲ್ ಲವ್ ಜ್ಯಾಕ್
ಬಟ್ ರಿಮೆಂಬರ್ ದೇರ್ ಆರ್ ಪ್ಲೆಂಟಿ ಆಫ್ ಅದರ್ ಫಿಶ್ ಇನ್ ದ ಸೀ. ನೀನು ಇನ್ನೂ ಜ್ಯಾಕ್ನ ಇಷ್ಟಪಡ್ತೀಯ ಬಟ್ ನನಗೆ ಗೊತ್ತು, ಆದರೆ ಅದಕ್ಕೇನೋ ನೀನು ತುಂಬ ದುಃಖ ಪಡೋದು ಬೇಕಿಲ್ಲ, ಅವ್ರು ಸಿಕ್ಕಿಲ್ಲ ಅಂತ. ದೇರ್ ಆರ್ ಪ್ಲೆಂಟಿ ಆಫ್ ಅದರ್ ಫಿಶ್ ಇನ್ ದ ಸೀ ಅಂತಂದರೆ ನಿಮ್ಗೆ ಇನ್ನೂ ಬೇರೆಯವರು ಸಿಗ್ತಾರೆ, ಚೆನ್ನಾಗಿರೋರು ಸಿಕ್ಬೋದು ಅಂತ ಈ ರೀತಿಯಾಗಿ ನೀವು ಹೇಳಬಹುದು. ಶಾರ್ಟ್ ಇನ್ ದ ಡಾರ್ಕ್, ಶಾರ್ಟ್ ಇನ್ ದ ಡಾರ್ಕ್ ಅಂತಂದರೆ ಕತ್ತಲಲ್ಲಿ ಹೊಡೆಯೋದು ಅಂತಂದರೆ ಹಂಟಿಂಗ್ಗೆ ರಿಲೇಟೆಡ್ ಅಲ್ವಾ. ಏನು ಗೊತ್ತಿಲ್ಲದೆ ನೀವು ಗೆಸ್ಸಲ್ಲಿ ಹೊಡೆಯೋದು, ಕತ್ತಲಲ್ಲಿ ಏನು ಕಾಣುತ್ತೆ ಏನು ಕಾಣಲ್ಲ, ಬರೀ ಗೆಸ್ಸಲ್ಲಿ ನೀವು ಏನೋ ಒಂದನ್ನು ಸಾಧಿಸಿದ್ರೆ ದಟ್ ಈಸ್ ಕಾಲ್ಡ್ ಶಾರ್ಟ್ ಇನ್ ದ ಡಾರ್ಕ್. ಐ ವಾಸ್ ಲಕ್ಕಿ ಟು ವಿನ್ ದ ಕ್ವಿಜ್, ಆಲ್ ಮೈ ಆನ್ಸರ್ಸ್ ವರ್ ಶಾರ್ಟ್ಸ್ ಇನ್ ದ ಡಾರ್ಕ್. ಜಸ್ಟ್ ಗೆಸ್ಸಲ್ಲಿ ನಾನು ಆನ್ಸರ್ ಮಾಡಿದೆ, ಅದರಲ್ಲೆಲ್ಲ ನಾನು ಕರೆಕ್ಟಾಗಿತ್ತು ಬೈ ಚಾನ್ಸ್ ಅಷ್ಟೇ. ಸೊ ದಟ್ ಐ ಹ್ಯಾವ್ ಶಾರ್ಟ್ಸ್ ಇನ್ ದ ಡಾರ್ಕ್ ಅಂತ ಈ ರೀತಿಯಾಗಿ ನೀವು ಹೇಳಬಹುದು. ಗಿವ್ ಒನ್ ಎ ರನ್ ಫಾರ್ ಒನ್ಸ್ ಮನಿ, ಯಾರೋ ಒಬ್ಬರಿಗೆ ರನ್ ಕೊಡೋದು ಅಂತಂದರೆ ಇದರ ಅರ್ಥ ಏನು, ಇದು ಹಾರ್ಸ್ ರೇಸಿಂಗಲ್ಲಿ ಬರೋ ಅಂಥದ್ದು. ಇದರ ಅರ್ಥ ಏನು ಅಂತಂದರೆ ಯಾರೋ ಒಬ್ಬರು ನಿಮ್ಮ ಜೊತೆ ಕಾಂಪಿಟೇಟರ್ ಇರುತ್ತೆ, ಅವರಿಗೆ ಸರಿ ಸಮಾನವಾಗಿ ನೀವು ಕಾಂಪೀಟ್ ಮಾಡೋದು, ಅವರನ್ನು ಸೋಲ್ಸೋದಕ್ಕೆ ನೀವು ಲಾಸ್ಟ್ ಮಿನಿಟ್ವರೆಗೂ ಪ್ರಯತ್ನ ಮಾಡೋದು, ಅದನ್ನೇ ಗಿವ್ ಒನ್ ಎ ರನ್ ಫಾರ್ ಒನ್ಸ್ ಮನಿ. ಎಕ್ಸಾಂಪಲ್ ನೋಡಿ, ಐ ನೋ ದ ಅದರ್ ಟೀಮ್ ಈಸ್ ಎಕ್ಸ್ಪೆಕ್ಟೆಡ್ ಟು ವಿನ್, ಅವರೇ ಗೆಲ್ತಾರೆ ಅಂತ ಎಲ್ಲರಿಗೂ ಗೊತ್ತು, ಬಟ್ ಲೆಟ್ಸ್ ಗಿವ್ ದೆಮ್ ಎ ರನ್ ಫಾರ್ ದೇರ್ ಮನಿ ಟು ನೈಟ್. ಅವ್ರನ್ನ ನಾವು ಕಾಂಪಿಟ್ ಮಾಡೋಣ, ಮೊದಲೇ ಹೆದರ್ಕೊಂಡು ವಾಪಸ್ ಹೋಗೋದು ಬೇಡ, ಅವ್ರ ಜೊತೆ ನಾವು ಆಟ ಆಡಿ ನಾವು ಗೆಲ್ಲೋದಕ್ಕೆ ಟ್ರೈ ಮಾಡೋಣ ಅಂತ ಈ ರೀತಿಯಾಗಿ ಹೇಳ್ಬೋದು. ಲರ್ನ್ ದ ರೋಪ್ಸ್, ಏನಪ್ಪ ಏನಿದು ಹಗ್ಗದ ಬಗ್ಗೆ ಹೇಳ್ತಿದ್ದಾರೆ, ಇದು ಸೇಲಿಂಗ್ ಅಂತಂದರೆ ನಾವು ಯಾವಾಗಲೂ ಇದರಲ್ಲಿ ಸಮುದ್ರದಲ್ಲಿ ಅಥವಾ ನದಿಯಲ್ಲಿ ಸೇಲ್ ಮಾಡ್ತಾರಲ್ವ, ಬೋಟಿಂಗ್ ಮಾಡ್ತಾರಲ್ಲ, ಅಲ್ಲಿ ಯೂಸ್ ಆಗೋವಂಥದ್ದು. ಇದು ಲರ್ನ್ ದ ರೋಪ್ಸ್ ಅಂದರೆ ಅರ್ಥ ಟು ಅಂಡರ್ಸ್ಟ್ಯಾಂಡ್ ನ್ಯೂ ಥಿಂಗ್ಸ್, ಹೊಸದನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಟು ಲರ್ನ್ ದ ರೋಪ್ಸ್ ಅಂತ ಈ ರೀತಿಯಾಗಿ ಹೇಳ್ತಾರೆ. ವೆನ್ ಯು ಜಾಯಿನ್ ಎನಿ ನ್ಯೂ ಜಾಬ್ ದ ಫಸ್ಟ್ ಫ್ಯೂ ವೀಕ್ಸ್ ವಿಲ್ ಬಿ ಇನ್ ಲರ್ನಿಂಗ್ ದ ರೋಪ್ಸ್. ನೀವು ಯಾವುದೇ ಕೆಲಸ ಸೇರ್ಕೊಳ್ಳಿ, ಅದು ಸ್ಟಾರ್ಟಿಂಗಲ್ಲಿ ನೀವು ಕೆಲಸ ಕಲಿಬೇಕು ಅಂತಂದರೆ ಸ್ವಲ್ಪ ದಿನ ಆಗತ್ತೆ. ನೀವು ಎಷ್ಟೇ ಬೇರೆ ಕಡೆ ಕೆಲಸ ಮಾಡಿದರೂ ಒಂದೊಂದು ಕಡೆ ಒಂದೊಂದು ಥರ ಕೆಲಸ ಮಾಡ್ತಿರ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ದಿನಗಳಾಗತ್ತೆ ಅಂತ ಈ ರೀತಿಯಾಗಿ ಎಕ್ಸಾಂಪಲಲ್ಲಿ ಹೇಳ್ತಾ ಇದ್ದಾರೆ. ಟು ಲರ್ನ್ ದ ರೋಪ್ಸ್ ಅಂತಂದರೆ ಹೊಸದನ್ನು ಅರ್ಥ ಮಾಡ್ಕೊಳ್ಳೋದು, ಅದನ್ನು ಲರ್ನ್ ದ ರೋಪ್ಸ್ ಅಂತ ಹೇಳ್ತಾರೆ. ಮುಂದಿನ ಯಾವುದು ಅಂತಂದರೆ ಕೀಪ್ಸ್ ಒನ್ಸ್ ಹೆಡ್ ಅಬವ್ ವಾಟರ್. ಕೀಪ್ ಒನ್ಸ್ ಹೆಡ್ ಅಬವ್ ವಾಟರ್ ಅಂತಂದರೆ ಇದು ಸ್ವಿಮ್ಮಿಂಗ್ಗೆ ಡೆಫಿನೆಟ್ಟಾಗಿ ರಿಲೇಟೆಡ್ ಆಗಿರುತ್ತೆ, ಯಾಕಂದರೆ ಯಾವಾಗಲೂ ವಾಟ್ರಿಂದ ಆಚೆ ಇರಬೇಕು ತಲೆ ಅಂತಂದರೆ ಏನು ಅದು ಸ್ವಿಮ್ಮಿಂಗ್ ರಿಲೇಟೆಡ್ಡು ಅಂತ. ಇದರ ಅರ್ಥ ಏನು ಗೊತ್ತಾ, ಟ್ರೈ ನಾಟ್ ಟು ಫಾಲ್ ಬಿಹೈಂಡ್ ಇನ್ ವರ್ಕ್ ಆರ್ ಅದರ್ ಡ್ಯೂಟೀಸ್. ಬೇರೆಯವರಿಂದ ಹಿಂದೆ ಬರಬಾರ್ದು, ಹಿಂದೆ ಬೀಳಬಾರ್ದು ನಾವು ಅನ್ನೋದಕ್ಕೆ ಕೀಪ್ ಒನ್ಸ್ ಹೆಡ್ ಅಬವ್ ವಾಟರ್. ಪರ್ಸ್ನಲ್ ವರ್ಕ್ ಶುಡ್ ನಾಟ್ ಕಮ್ ಇನ್ ಬಿಟ್ವೀನ್ ವರ್ಕ್. ಆಲ್ವೇಸ್ ಟ್ರೈ ಟು ಕೀಪ್ ಯುವರ್ ಹೆಡ್ ಅಬವ್ ವಾಟರ್. ನಿನಗೇನೇ ಪ್ರಾಬ್ಲಮ್ ಇದ್ದರೂ ಅದನ್ನು ಬಿಟ್ಟುಬಿಟ್ಟು ನೀನು ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಈ ರೀತಿಯಾಗಿ ನೀವು ಹೇಳ್ಬೋದು. ಕೀಪ್ ಒನ್ಸ್ ಹೆಡ್ ಅಬವ್ ವಾಟರ್. ಯಾವತ್ತೂ ಈ ರೀತಿಯಾಗಿ ನೀವು ಬೇರೆ ಬೇರೆ ಇಡಿಯಮ್ಸ್ನ ಬೇರೆ ಬೇರೆ ಸಂದರ್ಭದಲ್ಲಿ ಬಳಸ್ಕೋಬೋದು, ಆವಾಗ ನಿಮಗೆ ಇನ್ನೂ ಭಾಷಾ ಜ್ಞಾನ ಜಾಸ್ತಿ ಆಗತ್ತೆ, ಅಥವಾ ಯಾರೇ ಒಬ್ಬರು ಮಾತಾಡಬೇಕಾದ್ರೆ ನಿಮಗಾಗ ನೀಟಾಗಿ ಅರ್ಥ ಆಗತ್ತೆ. ಅಟ್ಲೀಸ್ಟ್ ನಾವು ಮಾತಾಡೋಕ್ಕಾಗಿಲ್ಲ ಅಂದರೂ ಕೇಳಿಸ್ಕೊಂಡಾಗ ಅರ್ಥ ಆಗತ್ತೆ. ಇಫ್ ಯು ಲೈಕ್ ದಿಸ್ ವಿಡಿಯೋ ಪ್ಲೀಸ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಪ್ಲೀಸ್ ಕಾಮೆಂಟ್ಸಲ್ಲಿ ತಿಳಿಸಿ ವಿಡಿಯೋ ಹೇಗಿದೆ ಅಂತ, ಮತ್ತು ಇನ್ನೂ ಯಾವ ಥರ ವಿಡಿಯೋಸ್ ನಿಮಗೆ ಬೇಕು ಅಂತ ಕಾಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಥ್ಯಾಂಕ್ ಯು, ಬಾಯ್.